ಹೇಳಿದ್ದರು. ನನಗೊಂದು ಮನಸ್ಸಿನಲ್ಲಿ ಕುತೂಹಲ ನಿರೀಕ್ಷೆ, ಒಂದು ಜನನಾಯಕನ ಮಾತು ಇದು ಅಂತ ನನ್ನ ಮನಸ್ಸು ತೋಚಿತು. ಏನೋ ಒಂದು ಅದ್ಭುತವಾದ ಆಡಳಿತವನ್ನು ಕೊಂಡು ಬರುತ್ತಾ ಇರಲಿ, ಅಲ್ಲಾಹು ದಯ ಪಾಲಿಸಲಿ ಎಂದು ಮನಸ್ಸಿನಲ್ಲಿ ಅನಿಸಿದ್ದೆ. ಅವರು ಸ್ವ ಇಚ್ಛೆಯಿಂದ ಈ ರೀತಿ ಮಾಡುತ್ತಾ ಇದ್ದಾರ, ಆಡಳಿತದಲ್ಲಿ ತಪ್ಪುಗಳನ್ನು ಮಾಡುತ್ತಾ ಇದ್ದಾರ, ವಿವಿಧ ಮಹಲ್ಲಾಗದ ಹಕ್ಕುಗಳನ್ನು ಹಿಡಿತಾ ಇದ್ದಾರ, ಬೈತುಲ್ ಮಾಲನ್ನು ದುರುಪಯೋಗಪಡಿಸುತ್ತಾ ಇದ್ದಾರ. ತುಂಬಾ ಖೇದಕರವಾದ ವಿಷಯ. ಅವರು ಸ್ವ ಇಚ್ಛೆಯಿಂದ ಮಾಡುವುದಂತ ನನಗೆ ಡೈರೆಕ್ಟ್ ಹೇಳಲಾರೆ. ಸಮಿತಿಯಲ್ಲಿ ವಿವಿಧ ಮೈಂಡ್ ಸೆಟ್ ಇರುವ ವಿವಿಧ ನಾಯಕರುಗಳಿದ್ದಾರೆ, ವಿವಿಧ ಚಿಂತನೆ ಇರುವಂತಹ ವ್ಯಕ್ತಿಗಳಿದ್ದಾರೆ. ಅಹ್ಲು ಸುನ್ನ ವಲ್ ಜಮಾಅತ್ನಲ್ಲಿ ಈ ಸತ್ಯ ಆದರ್ಶ ಪ್ರಸ್ಥಾನದಲ್ಲಿ ಒಗ್ಗಟ್ಟಾಗಿ ಚಿಂತಿಸುವುದಾದರೆ ಇಂತಹ ಕಲಹಕ್ಕೆ ಅವಕಾಶ ಇರುತ್ತಾ ಇರಲಿಲ್ಲ. ಪ್ರಿಯರೇ, ಒಂದರ ಒಂದರ ಹಿಂದೆ ಎಡವಟ್ಟು ಮಾಡುತ್ತಾ ಬಂದರು. ಅಕಲು ಕೊಡಲಿಲ್ಲವೆ, ಬುದ್ಧಿ ಕೊಡಲಿಲ್ಲವೆ, ಇಲ್ಲಿಯ ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ನಿಮಗೆ ವಿಶ್ವಾಸವಿಲ್ಲವೆ, ಹೋರಾಟ ಯಾಕೆ ಮಾಡುವುದಿಲ್ಲ? ಸರ್ವಶಕ್ತನ ಅಲ್ಲಾಹನ ದಯದಿಂದ ಇಲ್ಲಿ ಸಂಘಟಕರು ವಿವಿಧ ರೀತಿಯ ಹೋರಾಟ, ಕಾನೂನು ರೀತಿ ಹೋರಾಟ ಮಾಡಿದ್ದಾರೆ. ಅದರ ಫಲಶೃತಿ ಇದು ಕೂಡ ಸಿಕ್ಕಿದೆ. ಕೆಲವು ಕಾಣದ ಕೈಗಳು ಇಲ್ಲಿ ಆ ಒಂದು ಒಳ್ಳೆ ರಿಸಲ್ಟ್ ಬರುವಾಗ, ಸಂತೋಷದಾಯಕ ವಾತಾವರಣ ಬರುವಾಗ ಎಲ್ಲೋ ಒಂದು ತಲೆ ಹಿಡಿಯಲಾಗುತ್ತದೆ. ಈ ರೀತಿಯಾಗಿ ವಿವಿಧ ಹಂತಗಳಲ್ಲಿ ಮಜಲುಗಳಲ್ಲಿ ಮಾರ್ಗಕ್ಕೆ ಎಂದು ನೆನೆಸಬೇಕು. ಇವರು ಮಾಡಿದಂತಹ ಮೊತ್ತ ಮೊದಲ ತಪ್ಪು ಖಾಜಿಯವರಿಗೆ ಧಿಕ್ಕಾರ ತೋರಿತು. ಖಾಜಿಯವರ ನಿರ್ದೇಶನವನ್ನು ಅವರು ಸ್ವೀಕರಿಸಲಿಲ್ಲ, ಅವರನ್ನು ಗೌರವಿಸಲಿಲ್ಲ, ಅವರಿಗೆ ಕೊಡಬೇಕಾದ ಮರ್ಯಾದೆಯನ್ನು ಕೊಡಲಿಲ್ಲ. ಈ ರೀತಿ ಮಾಡಿದ ತಪ್ಪುಗಳಿಂದ ನಮ್ಮ ಖಾಜಿಯವರ ಮನಸ್ಸು ನೋಯಿಸಿದ್ದಾರೆ. ಅವರಿಗೆ ಅವಕಾಶವಿತ್ತು, ಅವರ ಬಳಿ ಹೋಗಿ ಕರೆದು ಚೆನ್ನಾಗಿ ಒಂದು ಆಡಳಿತ ನಡೆಸುವ ಸುಂದರ ಅವಕಾಶವಿತ್ತು. ನಡತನದಿಂದ ಆ ವಿಷಯದ ಸ್ವಾಗತ ಭಾಷಣದಲ್ಲಿ ನಿಮ್ಮ ನಾವು ಮನಸ್ಸಿಲಾಕಿ ಇಟ್ಟುಕೊಂಡ ಪರಿಶುದ್ಧ ಇಸ್ಲಾಂ ದೀನ್ ಪ್ರವಾಚಕನಾಯ ಮೊಹಮ್ಮದ್ ಮುಸ್ತಫ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳುಡೆ ಕಾಲಂ ತೊಟ್ಟು ತನ್ನೆ ನಮ್ಮുടെ ഇന്ത്യ രാജ്യത്തെ പ്രചരണം തുടങ്ങിയിട്ടുണ്ട്. മാലിക് ദീനാറും സംഘവും കേരളത്തിലെ കൊടുങ്ങല്ലൂരിൽ വന്ന് ഇസ്ലാമിക ദാഅവത്ത് ആരംഭിച്ചതു മുതൽ അന്ന് കൂടെയുണ്ടായിരുന്ന മാലിക് ദീനാറിന്റെ സംഘത്തിൽപ്പെട്ട ആളുകൾ തന്നെ കർണാടകയിൽ നിന്ന് ദക്ഷിണ കന്നഡയിൽപ്പെട്ട സ്ഥലങ്ങളിലും അവർ നിർമ്മിച്ച പള്ളികൾ നമുക്കെല്ലാവർക്കും അറിയാം. മംഗലാപുരത്ത് ഒരു പള്ളി, അപ്പുറത്ത് ബാർപൂർ എന്ന് പറയുന്ന സ്ഥലത്ത് മറ്റൊരു പള്ളി. തിരുപ്രവാചകന്റെ കാലഘട്ടം തൊട്ട് തന്നെ ഈ സ്ഥലങ്ങളിലൊക്കെ ഇസ്ലാമിക ദാഅവത്തെ എത്തുകയും മുസ്ലിമീങ്ങൾ പ്രവർത്തനം ആരംഭിക്കുകയും ചെയ്തിട്ടുണ്ട്. ലോകസഞ്ചാരിയായ ഇബ്നു ബത്തൂത്ത വർഷങ്ങൾക്ക് മുമ്പ് അറബിക്കടലിന്റെ തീരത്തിലൂടെ സഞ്ചാരം നടത്തിയപ്പോൾ ആ സഞ്ചാരക്കുറിപ്പിൽ റഹ്ലത്ത് ഇബ്നു ബത്തൂത്ത എന്ന കിതാബിൽ രേഖപ്പെടുത്തി വെച്ചിട്ടുണ്ട്, മംഗലാപുരത്തും കാസർഗോഡും പരിസര പ്രാന്ത പ്രദേശങ്ങളിലൊക്കെയും ഇസ്ലാമിന്റെ സന്ദേശം നിലനിൽക്കുന്ന, ഇസ്ലാമിക പ്രചരണങ്ങൾ നടന്നുകൊണ്ടിരിക്കുന്ന വ്യക്തമായ തെളിവുകളും പള്ളികളും പള്ളി ദർസുകളും മത പാഠശാലകളും അന്ന് തന്നെ ഉള്ളതായി ചരിത്രത്തിൽ രേഖപ്പെട്ടു കിടക്കുന്നുണ്ട്. താജുൽ ഉലമ അബ്ദുറഹ്മാൻ അൽ ബുഖാരി ഖദ്ദസല്ലാഹു സിർറഹുൽ അബീദ് അവരുകൾ ഈ വിനീതനെ ഇവിടെ വിയാറത്തിന് വന്നപ്പോൾ
ആ ഒരു ബന്ധത്തിന്റെ മുകളിൽ പട്ടണത്തിൽ നിൽക്കണം എന്ന് പറഞ്ഞതുകൊണ്ട് നിന്ന വ്യക്തിയാണ്. 3 മാസം മാത്രം താമസിക്കാൻ വേണ്ടി വന്നവനാണ്. 3 മാസം കഴിഞ്ഞപ്പോൾ താജ് ഉലവ പറഞ്ഞു, നിനക്ക് പോകാനായിട്ടില്ല, നാട്ടുകാര് പറയട്ടെ എന്ന്. ഞാൻ ചെന്ന് തങ്ങളോട് പറഞ്ഞു, ഇബ്രാഹിം ആജിയോട് പറഞ്ഞു, തങ്ങളടുത്ത് എന്ന് പറഞ്ഞപ്പോ തങ്ങൾ പറഞ്ഞു ഇബ്രാഹിം ആജി പറയണമെന്ന്. ഇബ്രാഹിം ആജി പറഞ്ഞു പട്ടിലക്കാര് പറയണമെന്ന്. അങ്ങനെ 18 വർഷമായി. 18 വർഷമായപ്പോൾ ഇന്ന് നിലവിലുള്ള, ജനങ്ങളൊക്കെ ശ്രദ്ധിക്കണം, ഇന്ന് നിലവിലുള്ള ദർഗാ സമിതി എന്ന് പറയപ്പെടുന്ന ആളുകൾ 2 കൊല്ലം മുമ്പ് പട്ടിലത്തെ കമ്മിറ്റിക്ക് ഒരു നോട്ടീസ് കൊടുത്തു, നിങ്ങളുടെ ഖതീബിനെ പിരിച്ചുവിട്ടിരിക്കുന്നു. ഞാൻ അറിഞ്ഞിട്ടില്ല. ഞാൻ അള്ളാഹുവിന്റെ ഫളൽ കൊണ്ട് ഹജ്ജിന് പോയതായിരുന്നു. ഹജ്ജ് കഴിഞ്ഞ് വന്നപ്പോൾ എനിക്ക് കിട്ടുന്ന കത്ത് എനിക്ക് കിട്ടിയിട്ടില്ല, കമ്മിറ്റിക്കാർക്ക് കത്ത് കിട്ടിയിട്ടുണ്ട്, ഖതീബിനെ പിരിച്ചുവിട്ടിരിക്കുന്നു. അപ്പോഴേക്കും മറ്റൊരു മുദല്ലിസിനെ, മറ്റൊരു ഖതീബിനെ പള്ളിയിലേക്ക് അയച്ചിരിക്കുന്നു. ഞാൻ വന്നപ്പോൾ ഖതീബ് മിമ്പറിൽ കയറിയില്ല. നിങ്ങൾ ഇവിടുത്തെ പഴയ ഖതീബാണ്, ഞാൻ ഇവിടെ നിങ്ങൾ ഇല്ലാത്തപ്പോൾ ഖുതുബ ഓതാൻ വേണ്ടി വന്ന ആളാണെന്ന് പറഞ്ഞു. ഞാൻ ഖുതുബ ഓതി. ഖുതുബ ഓതി കഴിഞ്ഞപ്പോൾ പിറ്റേ ദിവസം അന്ന് തന്നെ ദർഗയിൽ നിന്ന് ഫോൺ വരികയാണ് എനിക്ക് പകരമായി വന്ന ഖതീബിന്. എന്തുകൊണ്ട് നിങ്ങൾ ഖുതുബ ഓതിയില്ല, ഖുതുബ ഓതാൻ നിങ്ങൾ എന്തുകൊണ്ട് സമ്മതിച്ചില്ല, എന്തുകൊണ്ട് നിങ്ങൾ അയാൾ എന്തുകൊണ്ട് സമ്മതിച്ചു, നിങ്ങൾ എന്തുകൊണ്ട് ഖുതുബ ഓതിയില്ല എന്ന് ചോദ്യം ചെയ്തു. അയാൾ എന്നോട് വിവരം പറഞ്ഞില്ല. അടുത്ത വെള്ളിയാഴ്ച ആയപ്പോൾ ഞാൻ വീണ്ടും ഖുതുബക്ക് വന്നു. ഖുതുബക്ക് വന്ന സമയത്ത് അദ്ദേഹം മിമ്പറിൽ, ഞാൻ കയറുന്നതുവരെ അദ്ദേഹം വരുന്നില്ല. ഞാൻ ഖുതുബയിൽ മിമ്പറിലേക്ക് കയറിയതിനു ശേഷം വന്ന് അദ്ദേഹം എന്റെ മുന്നിലിരുന്നു. അപ്പോഴാണ് അദ്ദേഹം എന്നോട് യാഥാർത്ഥ്യം പറയുന്നത്, കഴിഞ്ഞ വെള്ളിയാഴ്ച ഖുതുബ ഓതിയത് കൊണ്ട് എന്നെ ചോദ്യം ചെയ്തിട്ടുണ്ട്, അതുകൊണ്ട് ഇന്ന് ഞാൻ ഖുതുബ ഓതില്ല, നിങ്ങൾ തന്നെ ഓതണം എന്ന്, ഓതട്ടെ എന്ന് കരുതിയിട്ടാണ് ഞാൻ നിങ്ങൾ ഖുതുബ തുടങ്ങിയതിന്റെ ശേഷം മുന്നിൽ വന്നിരുന്നത്. നമ്മ ഖദീബ് ഉസ്താദ് അന്ത അബൂ സിയാദ് പട്ടാമി ഉസ്താദ് അവരെ ഉദ്ഘാടന ഭാഷണം മാടിയതന്ത പട്ല മുഹമ്മദ് ഫൈസി അവരെ, SMO ಸುನ್ನಿ ಮೊಹಲ್ಲಾ ಒಕ್ಕೂಟದ ಅಧ್ಯಕ್ಷರಾದಂತಹ ಸಿಹಾಬುದ್ದೀನ್ ಸಖಾಫಿ ಅವರೇ, ಸೈಯದ್ ಜಲಾಲ್ ತಂಗಲ್ಕ ಅವರೇ, ವೇದಿಕೆಯಲ್ಲಿದ್ದಂತಹ ಎಲ್ಲ ಮೊಹಲ್ಲಾದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳೇ, ಇಲ್ಲಿ ಸೇರಿದಂತಹ ಸುನ್ನತ್ತು ಜಮಾತಿನ ಆದರ್ಶದ ಎಲ್ಲ ಪ್ರೀತಿಯ ಸಹೋದರರೇ, ವಿದ್ಯಾರ್ಥಿಗಳೇ, ಕುತುಬ್ ಜಮಾನ್ ಸೈಯದ್ ಮೊಹಮ್ಮದ್ ಶರೀಫುಲ್ ಮದನಿ ತಂಗಲ್ರವರ ಆ ಒಂದು ದರ್ಬಾರ್ದಲ್ಲಿ ನಡೆಯುವಂತಹ ಅನಧಿಕೃತವಾದಂತಹ ಕೆಲವು ಕಾರ್ಯಕಲಾಪಗಳ ಕುರಿತು ಕೆಲವೊಂದು ವಿಷಯಗಳ ಬಗ್ಗೆ ಉದ್ಘಾಟನಾ ಸಮಾರಂಭದಲ್ಲಿ ಪಟ್ಲ ಫೈಜಿಯವರು ಕೂಲಂಕುಷವಾಗಿ ವಿವರಿಸಿದ್ದಾರೆ. ಸಹೋದರರೇ, ನಾನು ಹೇಳುವಂತ ಪ್ರಶ್ನೆ, ಇವತ್ತು ನಮ್ಮ ಉಳ್ಳಾಳ ಜಮಾತಿನ ಸರ್ವ ಜನರಿಗೆ ನೇತೃತ್ವವನ್ನು ವಹಿಸುವಂತಹ ಸೈಯದ್ ಕೂರತ್ಮಂಗಲ್ರವರು ನಮ್ಮ ಖಾಸಿಯವರಾಗಿದ್ದಾರೆ. ಸಹೋದರರೇ, ನಾವು ಇದ್ದು ಈ ಖಾಸಿಯವನ್ನು ಧಿಕ್ಕರಿಸುವಂತಹ ಒಂದು ಸಮೂಹ ಈ ಉಳ್ಳಾಳದಲ್ಲಿ ಅಧ್ಯಕ್ಷರಾಗಿ ಅಥವಾ ಇನ್ನಿತ ಸದಸ್ಯರಾಗಿ ಕೂಡಿ ಅಲ್ಲಿ ಅಧಿಕಾರವನ್ನು ವಹಿಸುವುದಾದರೆ ಅವು ಎಂತಹ ನ್ಯಾಯ? ಅವರು ತಂಗಲ್ರವರು ನಮ್ಮ ಖಾಸಿಯವರಾಗಿದ್ದಾರೆ. ಉಳ್ಳಾಳದಲ್ಲಿ ಸ್ವಲ್ಪ ಜನರಿಗೂ ಅವರು ಖಾಸಿ, ಆ ಖಾಸಿಯನ್ನು ಅಂಗೀಕರಿಸಿದಂತಹ ಜನರು ನಾವೆಲ್ಲ ಅವರ ಸುನ್ನತ್ ಜಮಾತಿನ ಅಡಿಸ್ಥಾನದಲ್ಲಿರುವಂತಹ ಎಲ್ಲ ವ್ಯಕ್ತಿಗಳು ಅವರ ಮಾತನ್ನು ಕೇಳಿ ಅವರನ್ನು ಅವಲಂಬಿಸಿಕೊಂಡು ಜಮಾತನ್ನು ನಡೆಸುವಂತಹ ಕಾರ್ಯ ಒದಗಬೇಕು. ನಾನು ಅಧ್ಯಕ್ಷನಿರುವಾಗ ನಮ್ಮ ಖಾಸಿಯವರ ಯಾವ ಧಾರ್ಮಿಕವಾದಂತಹ ಯಾವ ವಿಚಾರ ಇದೆ ಅದನ್ನು ಅವರಲ್ಲಿ ಸಮಾಲೋಚನೆ ಮಾಡಿಕೊಂಡು ಅವರಲ್ಲಿ ಡಿಸ್ಕಸ್ ಮಾಡಿಕೊಂಡು ದೀನಿ ಸೇವೆಯ ಎಲ್ಲ ಮಾರ್ಗದರ್ಶನವನ್ನು ಅವರ ಸಮ್ಮುಖದಲ್ಲಿ ಚರ್ಚಿಸಿ ಆ ಮುಖಾಂತರ ನಮ್ಮ ಆಡಳಿತವನ್ನು ನಡೆಸುವಂತಹ ರೂಢಿಯಾಗಿದೆ. ಕಳೆದ ರಬೀಲವಲ್ ತಿಂಗಳಲ್ಲಿ ಇದೇ ಅಧ್ಯಕ್ಷರು ನಮ್ಮನ್ನು ಕರೆದರು, ನೀವು ರ್ಯಾಲಿಯನ್ನು ನಾವೆಲ್ಲ ಒಟ್ಟಿಗೆ ಮಾಡುವಂತೆ. ಸರಿ, ನಾನು ಈ ಹದಿಮೂರು ಮೊಹಲ್ಲದ ಎಲ್ಲ ಅಧ್ಯಕ್ಷರನ್ನು ಕರೆದುಕೊಂಡು ಕೇಳಿದೆ, ಈ ಸಭೆಗೆ ನಿಮ್ಮನ್ನು ಇದಕ್ಕೆ ಕರೆದಲ್ಲ, ನಿಮ್ಮನ್ನು ನಾವು ರ್ಯಾಲಿಗಾಗಿ ಕರೆದದ್ದು ಮಾತ್ರ, ಬೇರೆ ನಮಗೆ ಅವಕಾಶತೆ ಇಲ್ಲ. ನಾನು ಹೇಳ್ತೇನೆ, ಇವತ್ತು ಆ ಒಂದು ರ್ಯಾಲಿಯಲ್ಲಿ
ಸಹಸ್ರಾರು ಮಂದಿ ನಮ್ಮೊಟ್ಟಿಗೆ ಸಹಕರಿಸಿದ್ದಾರೆ. ನಮ್ಮ ರ್ಯಾಲಿಯು ಬಾಲಾಗಿ ವಿಜೃಂಭಣೆಯಿಂದ ಸಾಗಿ ಅದಕ್ಕೆ ಒಂದು ಬಹಳ ಶಿಸ್ತಿನಿಂದ ಸಾಗಿದೆ. ಇವತ್ತು ಪಠ್ಯಪುಸ್ತಕವನ್ನು ಬದಲಾವಣೆ ಮಾಡಿದ 2011 ಸರಿಯಾಗಿ ಗಮನದಲ್ಲಿ ಇಟ್ಟುಕೊಳ್ಬೇಕು. ನವೆಂಬರ್ ತಿಂಗಳು ಸರ್ಕಾರದಿಂದ ಆದೇಶ ಬಂದಿದೆ, ಯಾವುದೇ ಪಠ್ಯಪುಸ್ತಕವನ್ನು ಚೇಂಜ್ ಮಾಡಕೂಡದು, ಯಥಾಸ್ಥಿತಿಯನ್ನು ಕಾಪಾಡಬೇಕು, ಈ ಪಠ್ಯಪುಸ್ತಕದಲ್ಲಿ ಯಾವುದೇ ಚೇಂಜಸ್ ಮಾಡಬಾರದು. ಬಂದರೂ ಕೂಡ ಆದೇಶದ ಪತ್ರಿಕೆ ಅದರ ಪ್ರತಿ ದರ್ಗಾದಲ್ಲಿ ಬಂದರೂ ಕೂಡ ಅವರು ಅದನ್ನು ಅಲ್ಲೇ ಇಟ್ಟು ಬೇರೆ ಒಂದು ಪುಸ್ತಕವನ್ನು ತಯಾರಿ ಮಾಡಿಕೊಂಡು ಕಿತಾಬುಗಳನ್ನು ತಯಾರಿ ಮಾಡಿ ಈಗ ಮಕ್ಕಳಿಗೆ ಒಂದು ಅಲ್ಲೋಲ ಕಲ್ಲೋಲವನ್ನು ಮಾಡುತ್ತಾ ಪ್ರಶ್ನೆ ಬಂದಿದೆ ಸಹೋದರರೇ. ಆ ಒಂದು ಕಾರಣಕ್ಕಾಗಿ ನಮ್ಮ ಮದರಸದ ಎಲ್ಲ ಜನರಿಗೆ 12-13 ಮಹಲ್ಲದ ಜನರಿಗೆ ಸಂಬಳವರನ್ನು ತಡೆಯಿಟ್ಟಿದ್ದಾರೆ. ಸುಮಾರು 50 ಲಕ್ಷಕ್ಕೂ ಮೇಲ್ಪಟ್ಟು ಸಂಬಳ ಕೊಡಲಿಕ್ಕೆ ಬಾಕಿ ಇದೆ, ಅವರು ಕೊಡುತ್ತಾ ಇಲ್ಲ. ಕಾರಣ ಬಂದು ನಮ್ಮ ಚಿತ್ತಾಪಣ್ಣ ತೆಗಿಬೇಕು. ಪಟ್ಲ ಪೈಸೆಯವರು ಹೇಳಿದರು, ನಮ್ಮ ತಾಜುರುವೆ ಮಸೀದ ಅಬ್ದುರ್ರಹಮಾನ್ ಕುಂಜಿಕೋಯತಂಗಳ ಕಸ್ಸಲ ಅವರು ಬಹುಮಾನ್ಯರಾದ ಎಂ ಎ ವಸ್ತ್ರವರು ಹಾಗೂ ಬಹಳಷ್ಟು ವಿದ್ವಾಂಸರಾದ ಆ ಒಳ್ಳೆಯ ಕೈಗಳಿಂದ ತಯಾರಿ ಮಾಡಿದಂತಹ ಆ ಕಿತಾಬನ್ನು ಬದಿಗಿಟ್ಟು ಈಗ ಬಂದಂತಹ ಆ ಒಂದು ಏನು ಅದರಲ್ಲಿ ಇಲ್ಲದಂತಹ ಕಿತಾಬನ್ನು ನೀವು ಕಲಿಸಿಕೊಡಿ, ಅದನ್ನು ಓದಿಸಿ ಮಕ್ಕಳಿಗೆ ಅಂತ ಹೇಳುವಂತ ಯಾವ ಜ್ಞಾನ. ಇದನ್ನು ಸುನ್ನತ್ ಜಮಾತಿನ ಜನರು ಒಪ್ಪುವುದಿಲ್ಲ ಸಹೋದರ. ಇನ್ನೂ ಕೂಡ ಅವರು ಯಾವ ಎಷ್ಟು ಸಂಬಳ ಕೊಡದಿದ್ದರೂ ಆ ಕಿತಾಬನ್ನು ತೆಗಿಲಿಕ್ಕೆ ಒಪ್ಪುವುದಿಲ್ಲ. ಯಾರು ತೆಗಿಲಿಕ್ಕೆ ತಯಾರಿದ್ದಾರ? ಯಾರು ಒಪ್ಪಲಿಕ್ಕೆ ತಯಾರಿಲ್ಲ. ಅದೇ ರೀತಿ ನಮ್ಮ ಕಾಜಿಯವರಾದ ಫಸಲ್ ಕಾರ್ಯಮಂಡಲ್ರವರು, ನಮ್ಮ ಕಾಜಿ, ನಮ್ಮ ಅಭಿಮಾನ, ನಮ್ಮ ಇಜ್ಜತ್ತಿ, ನಮ್ಮ ಮರ್ಯಾದಿ, ಯಾವ ಸಂಬಳ ಬಿಟ್ಟುಕೊಳ್ಳಿಕ್ಕೆ ತಯಾರಿರುವ ಸಹೋದರೇ. ಆದ್ದರಿಂದ ಇವತ್ತು ಈ ಒಂದು ಪ್ರತಿಭಟನೆಯಲ್ಲಿ ಮಾಡಲಿಕ್ಕೆ ಅನಿವಾರ್ಯವಾಯಿತು. ಇನ್ಶಾಅಲ್ಲಾ ಇದರ ಕಾಜಿಯವರ ಬಾಧ್ಯತೆ ಏನು, ಅವರಿಗೆ ಬೇಕಾದಂತಹ ಯಾವ ನಿಯಮ ನಿಬಂಧನೆ ಜ್ವಾಳದಲ್ಲಿ ಮಾಡಲಿಕ್ಕೆ ಇದೆ ಎಂಬುದರ ವಿಷಯ ಸಿಯಾಬುದ್ದೀನ್ ಸಖಾಫಿಯವರು ವಿವರವಾಗಿ ಹೇಳ್ತಾ ಇದ್ದಾರೆ. ಪ್ರೀತಿಯ ಸಹೋದರರೇ, ಏನು ಆಗ್ಲಿಕ್ಕಿಲ್ಲ. ನಮ್ಮ ಜಮಾತಿ, ನಮ್ಮ ಸಹೋದರತೆಯಿಂದ, ಸೌಭಾಗ್ಯದಿಂದ ಇಲ್ಲಿ ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ನಾವು ಮುಂದೆ ಬರೋಣ. ನಮಗೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ದಯವಿಟ್ಟು ಸೌಹಾರ್ದದಿಂದ, ಶಾಂತಿಯಿಂದ ನಮ್ಮ ಪ್ರತಿಭಟನೆ ಆಗಲಿ. ಇದು ಅವರಿಗೆ ಮನವರಿಗೆ ಆಗಬೇಕು. ನಮ್ಮ ನಮ್ಮ ಮೊಹಲ್ಲಿಬರಿಗೆ ಕೊಡುವಂತಹ ಸಂಬಳ ಅವರು ಕೊಡಲೇಬೇಕು. ನಮ್ಮ ಕಾಜಿಯವರನ್ನು ಅವರು ಸ್ವೀಕರಿಸಬೇಕು ಅಂತ ಹೇಳ್ತಾ ನನ್ನ ಈ ಮಾತನ್ನು ಮುಕ್ತಾಯಗೊಳಿಸ್ತೇನೆ. ನೀವು ಮಾರದಷ್ಟು ಮೊಕದ್ದಮೆಯನ್ನು ಹೂಡಬೇಕು. ನಮಗೂ ಹೇಳಲಿಕ್ಕಿದೆ, ನಿಮ್ಮ ಬಗ್ಗೆ ನಮಗೂ ಹೇಳಲಿಕ್ಕಿದೆ. ಯಾವ ರೀತಿಯಲ್ಲಿ ನೀವು ಅಧಿಕಾರವನ್ನು ಕೈಗೆತ್ತಿಕೊಂಡಿರಿ ಎಂಬುದನ್ನು ನಿಮ್ಮ ನಮ್ಮ ದರ್ಗಾದ ಒಳಗೆ ಇಟ್ಟಿರುವ ಕ್ಯಾಮರಾವು ಹೇಳ್ತದೆ, ಅಲ್ಲಿನ ದೃಶ್ಯಗಳು ಹೇಳ್ತವೆ, ಅದರಲ್ಲಿದೆ ಯಾವ ರೀತಿಯಲ್ಲಿ ನೀವು ಅಧಿಕಾರವನ್ನು ಕೈಗೆತ್ತಿಕೊಂಡಿರಿ ಅಂತ. ಆದ್ದರಿಂದ ಅನಧಿಕೃತ ಆಡಳಿತ ಸಮಿತಿ ಎಂದು ನಿಮ್ಮ ಬಗ್ಗೆ ಹೇಳಿದಾಗ ನಿಮಗೆ ಕಂಪನ ಶುರುವಾಯಿತು, ನಿಮಗೆ ಹೆದರಿಕೆ ಶುರುವಾಯಿತು. ಕಾರಣ ಏನಂದ್ರೆ ಈ ಅಧಿಕಾರವು ಅನಧಿಕೃತ ಎಂದು ನಿಮಗೆ ತಿಳಿದಿದೆ, ಅದು ನಿಮಗೆ ತಿಳಿದಿದೆ. ನೀವು ಹೇಳ್ತೀರಲ್ಲ 26 ಮಂದಿಯ ಬಹುಮತ ನಮಗಿದೆ ಅಂತ ಹೇಳ್ತೀರಲ್ಲ, ಆ 26 ಮಂದಿಯ ಅವಸ್ಥೆ ಏನು ಅಂತ ಕೂಲಂಕಷವಾಗಿ ನಾವು ಪರಿಶೀಲಿಸಿದರೆ ರಾಜ್ಯ ಒಂದೊಂದು ಪ್ರದೇಶದ ಮೊಹಲ್ಲಾದ ಮಹಾಸಭೆಯ ಬಹುಮತದಿಂದ ಬಂದವರಲ್ಲ ಅವರು. 26ರ ಇವರ ಸದಸ್ಯರು, 2 ಸದಸ್ಯರು ಮಂಚಿಲದವರು. ಆ ಮಂಚಿಲದಲ್ಲಿ ಮಹಾಸಭೆಯು ಆರಿಸಿ ಕಳಿಸಿದಂತ ಇಬ್ಬರನ್ನು ತಿರಸ್ಕರಿಸಿ ಇವರಿಗೆ ಬೇಕಾದವರನ್ನು, ಅದು ಸಹ ಮಂಚಿಲದ ಕಮಿಟಿಯ ಲೆಟರ್ ಪೇಡ್ ಅನ್ನು ಅಲ್ಲಿಯ ಮಹಾಸಭೆಗೆ ಕಮಿಟಿಗೆ ಜನರಿಗೆ ಗೊತ್ತಿಲ್ಲದೆ ಒಯ್ದುಕೊಂಡು ಹೋದ ಒಬ್ಬರನ್ನು ಇನ್ನೊಬ್ಬರನ್ನು 2 ಮಂದಿಯನ್ನು ಸೇರಿಸಿ ಇವರು ಬಹುಮತವನ್ನು ತೋರಿಸಿದ್ದಾರೆ. ಇದು ಯಾವ ರೀತಿಯ ಬಹುಮತ?
ಉಳ್ಳಾಳದ ದರ್ಗಾದ ಆಡಳಿತ ಸಮಿತಿಗೆ 28 ಮೊಹಲ್ಲಾಗಳಿಂದ 50 ಮಂದಿಯನ್ನು ಆರಿಸಿ ಕಳಿಸಲಾಗುತ್ತದೆ. 28 ಮೊಹಲ್ಲಾಗಳಲ್ಲಿ ಚುನಾವಣೆ ನಡೆಸಬೇಕು. 28 ಮೊಹಲ್ಲಾಗಳಲ್ಲಿ ಚುನಾವಣೆ ನಡೆಯುತ್ತಾ ಇತ್ತು ಮೊದಲು. ಆದರೆ ಈಗ ಆಡಳಿತಕ್ಕೆ ಬಂದಂತಹ ಈ ಆಡಳಿತ ಸಮಿತಿಯು ಕೆಲವೆಡೆ ಚುನಾವಣೆ ನಡೆಸಲೇ ಬಿಟ್ಟಿಲ್ಲ. ಯಾಕೆಂದರೆ ಚುನಾವಣೆ ನಡೆಸಿದರೆ ಇವರಿಗೆ 2 ಅಂಕಿ ಕೂಡ ಪೂರ್ಣವಾಗುವುದಿಲ್ಲ ಎಂಬ ಭರವಸೆ ಇದ್ದುದರಿಂದ ಇವರು ಚುನಾವಣೆ ನಡೆಸಲು ಬಿಟ್ಟಿಲ್ಲ. ಇವರೇನ್ ಮಾಡ್ತಾರೆ, ಇವರು ಕೆಲವು ಗೂಂಡಾಗಳನ್ನು, ಇವರ ಮರಿ ಪುಡಾರಿಗಳನ್ನು ಬಿಟ್ಟು ಅಲ್ಲಿ ಚುನಾವಣೆ ನಡೆಸದಂತೆ ಗಲಾಟೆ ಮಾಡಿ ನಮ್ಮ ಇಬ್ಬರು ನಿಮ್ಮ ಇಬ್ಬರು ಹಾಗೆ 50-50 ಮಾಡಿ ಇವರು ಆರಿಸುವಂತೆ ಮಾಡುತ್ತಾರೆ. ಹಾಗೆ ಮಾಡಿದ ಮೊಹಲ್ಲಾಗಳಲ್ಲಿ ಒಂದಾಗಿದೆ ಮದನಿನಗರ. ಸರಿಯಾಗಿ ಚುನಾವಣೆ ನಡೆದರೆ ಇಬ್ಬರು ನಮ್ಮವರು ಬರ್ತಾರೆ. ಅದೇ ರೀತಿ ಕೋಡಿಯಲ್ಲಿ ಸರಿಯಾಗಿ ಚುನಾವಣೆ ನಡೆದರೆ 4 ಮಂದಿಯು ಕಾಸಿ ಪರ ಇರುವ ಸದಸ್ಯರು ಬರ್ತಾರೆ. ಅದೇ ರೀತಿ ಆಜಾದ್ ನಗರದಲ್ಲಿ ಚುನಾವಣೆ ನಡೆಸಲೇ ಬಿಟ್ಟಿಲ್ಲ. ಅದೇ ರೀತಿ ಮಂಚಲದ ಕಥೆ ನಾನು ಹೇಳಿದೆ. ಹಳೆ ಕಾಲದಲ್ಲಿ ಈ ರೀತಿ ಗಲಾಟನೆ ಮಾಡಿ ಚುನಾವಣೆ ಮೊಟ್ಟಗುಗೊಳಿಸು, ಚುನಾವಣೆ ಇಲ್ಲದಂತೆ ಮಾಡಲು ಇವರು ಅಹರ್ನಿಶಿ ದುಡಿದರು, ಅಹರ್ನಿಶಿ ಪ್ರಯತ್ನ ಮಾಡಿದರು. ಅಲ್ಲಿ ಇವರ ಆಟ ನಡೆಯಲಿಲ್ಲ. ಅಲ್ಲಿ ಜಮಾಯತ್ ಗಟ್ಟಿಯಿತು, ಹೇಳಿದರು ಚುನಾವಣೆ ನಡೆಸದೆ ಇಲ್ಲಿಂದ ಸದಸ್ಯರನ್ನು ಕಳಿಸುವ ಪ್ರಶ್ನೆ ಇಲ್ಲ. ಆದ್ದರಿಂದ ಚುನಾವಣೆ ನಡೆಯಲಿ, ಯಾರಿಗೆ ಬಹುಮತ ಸಿಗ್ತದೆ ಅವರು ಹೋಗಲಿ ಅಂತ ಅಲ್ಲಿನವರು, ಅಲ್ಲಿ ಜಮಾಯತ್ ಎಲ್ಲರೂ ಕಟ್ಟುನಿಟ್ಟಾಗಿ ಹೇಳಿದಾಗ ಅಧಿಕಾರಿಗಳು ಬಂದರು, ವಕ್ಫ್ನ ಅಧಿಕಾರಿ ಬಂದರು, ಅದೇ ರೀತಿ ಪೊಲೀಸ್ ಅಧಿಕಾರಿಗಳು ಬಂದರು. ಎಲ್ಲರ ಸಮ್ಮುಖದಲ್ಲಿ ಚುನಾವಣೆ ನಡೆದಾಗ 4 ಮಂದಿಯು ಕಾಸಿ ಪರ ಸದಸ್ಯರು ಆಯ್ಕೆಯಾಗಿ ಹೋದರು. ಆ ನಾಲ್ಕು ಸದಸ್ಯರನ್ನು ಇವರು ಮತ್ತೇನು ಮಾಡಿದರು ನಾನು ಹೇಳ್ತೇನೆ. ಆಗ ಈ ನಾನು ಹೇಳಿ ಬಂದಂತ ವಿಷಯ ಏನಂದ್ರೆ ಸಹೋದರರೇ, ಈ 26 ಮಂದಿಯಲ್ಲಿ ಇವರಿಗೆ 2 ಮಂದಿ ಮಂಚಲದಿಂದ ಅನಧಿಕೃತವಾಗಿ ಮಹಾಸಭೆಯ ಅಂಗೀಕಾರವಿಲ್ಲದೆ ಹೋದವರಾಗಿದ್ದಾರೆ. ಇವರ ಬೆಂಬಲ 24 ಕುಸಿಯಿತು. ಮದನಿನಗರದ ಇಬ್ಬರಲ್ಲಿ ಯಾರು ಅಲ್ಲಿ ಚುನಾವಣೆ ನಡೆದರೆ ಇಬ್ಬರು ನಮ್ಮವರು ಬರ್ತಾರೆ, ಒಬ್ಬರು ಹಿಂಬಾಗಿಲಿಂದ ಬಂದವರು. ಅಲ್ಲಿ ಸಹ 1 ಸದಸ್ಯರು ಹೋಯಿತು, ಇವರಿಗೆ 23 ಆಯಿತು. ಕೋಡಿಯಲ್ಲಿ ಸರಿಯಾಗಿ ಚುನಾವಣೆ ನಡೆದರೆ 4 ಮಂದಿಯು ನಮ್ಮವರು ಬರ್ತಾರೆ, ಅಲ್ಲಿ ಸಹ ಇವರದ್ದು ಹೋಯಿತು, 21 ಆಯ್ತು. ಇವರಿಗೆ ಇರುವುದು ಬೆಂಬಲ ಇರುವುದು ಸರಿಯಾಗಿ ಚುನಾವಣೆ ನಡೆದರೆ 20 ಕಡಿಮೆಯಾಗಿದೆ ಎಂದು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸಹೋದರರೇ, ಆಜಾದ್ ನಗರ ಮಹಲ್ಲದಲ್ಲಿ ಚುನಾವಣೆ ನಡೆಸಲಿಲ್ಲ. ಆದ್ದರಿಂದಲೇ ಇಲ್ಲಿನ ಈಗ ಇರುವ ಆಡಳಿತ ಸಮಿತಿಯು ಅನಧಿಕೃತ ಎಂದು ವಕ್ಫ್ನ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ವೇದ್ಯವಾದುದರಿಂದ, ಅರ್ಥವಾದುದರಿಂದ ಅವರು ಬಂದು ಪರಿಸ್ಥಿತಿಯನ್ನು ಕೂಲಂಕುಷವಾಗಿ ಪರಿಶೀಲಿಸಿದರು. ಪರಿಶೀಲಿಸಿ ಅವರೇನು ಮಾಡಿದರು, ಇಲ್ಲಿಯ ದರ್ಗಾದ ಕ್ಯಾಬಿನ್ಗೆ, ದರ್ಗಾದ ಆಫೀಸ್ಗೆ ಬೀಗ ಜಡಿದರು, ಅಲ್ಲಿ ನೋಟಿಸ್ ಹಾಕಿದರು. ಅನಧಿಕೃತ ಆಡಳಿತ ಮಂಡಳಿ ಎಂದು ಹೇಳಿದ್ದಕ್ಕೆ ಮಾನನಷ್ಟ ಮುಕದ್ದಮೆ ನಮ್ಮ ಮೇಲೆ ಹೂಡುವುದಾದರೆ ನೀವು ಮೊದಲಾಗಿ ಮಾನನಷ್ಟ ಮುಕದ್ದಮೆ ಹೂಡಬೇಕಾದ್ದು ವಕ್ಫ್ ಅಧಿಕಾರಿಗಳಿಗೆ ಎಂದು ನಿಮಗೆ ನೆನಪಿರಲಿ. ಸಹೋದರರೇ, ಇದು ನಾವು ಮಾತ್ರ ಹೇಳುವುದಲ್ಲ, ದೃಶ್ಯಗಳು ಇದೆ. ದರ್ಗಾದ ಆಫೀಸ್ನ ಒಳಗಡೆ, ಮಸೀದಿಯ ಒಳಗಡೆ ಸ್ಥಾಪಿಸಲಾದ CCTV ಕ್ಯಾಮೆರಾಗಳು ಹೇಳ್ತವೆ ಇವರ ಈ ಆಡಳಿತ ಸಮಿತಿ ಬಂದ ರೀತಿ ಸರಿಯಿಲ್ಲ ಎಂದು. ಊರಿನವರು ಇವರನ್ನು ಪ್ರಶ್ನಿಸಲು ಹೋದಾಗ ಕತ್ತು ಹಿಡಿದು ಹೊರದಪ್ಪಿದರು, ಅನ್ಯಾಯ ಮಾಡಿದರು, ಹಲ್ಲೆಗೈದರು, ನಮ್ಮ ಕಾರ್ಯಕರ್ತರ ವಾಹನಗಳನ್ನು ಪುಡಿ ಮಾಡಿದರು. ಎಲ್ಲದರ ದಾಖಲೆ ನಮ್ಮ ಹತ್ರ ಇದೆ, ಯಾವುದು ಹೋಗ್ಲಿಲ್ಲ ನಮ್ಮ ಹತ್ರ, ಎಲ್ಲ ದಾಖಲೆಗಳು ಇದೆ. ಬೇಕಾದರೆ ಅಗತ್ಯ ಬಂದರೆ ಅವುಗಳೆಲ್ಲವನ್ನು ಡಾಕ್ಯುಮೆಂಟರಿ ಆಗಿ ಮಾಡಿ ನಾವು ಅದನ್ನು ಬಿತ್ತರಿಸಲಿದ್ದೇವೆ ಎಂಬುದನ್ನು ಈಗ ಹೇಳಬಯಸ್ತೇನೆ. ಸೋದರರೇ,
ಇಲ್ಲಿ ನಮ್ಮ ಉಳ್ಳಾಳ ದರ್ಗಾ, ಈ ದರ್ಗಾದಲ್ಲಿ ಅಂತ್ಯ ವಿಶ್ರಮಗೊಳ್ಳುತ್ತಿರುವಂತಹ ಬಹುಮಾನ್ಯರಾದ ಸೈಯದ್ ಮುಹಮ್ಮದ್ ಶರೀಫುಲ್ ಮದನಿ ಕದ್ದಸಲ್ಲಾಹು ಸಿರ್ರಹು, ನಾಲ್ಕೂವರೆ ಶತಮಾನಗಳ ಹಿಂದೆ ಅರಬ್ಬಿ ಸಮುದ್ರದ ಮಡಿಲಲ್ಲಿ ಒಂದು ಬಟ್ಟೆ ತುಂಡನ್ನು ಹಾಸಿ ಅದರ ಮೇಲೆ ಕುಳಿತುಕೊಂಡು ಪವಾಡವಾಗಿ ಈ ಉಳ್ಳಾಳಕ್ಕೆ ತಲುಪಿದವರಾಗಿದ್ದಾರೆ. ಅವರ ಆಗಮನದಿಂದ ಉಳ್ಳಾಳವು ಆಧ್ಯಾತ್ಮಿಕತೆಯಿಂದ ಕಂಗೊಳಿಸಿತು. ಅವರ ಆಧ್ಯಾತ್ಮಿಕ ಚಿಲುಮೆಯ ಪ್ರಖರತೆ, ಅದರ ಪ್ರಕಾಶತೆ, ಅದರ ಪ್ರಕಾಶವು ಇಂದು ಬೀರುತ್ತಾ ಇದೆ. ಇಂದು ಉಳ್ಳಾಳದಲ್ಲಿ ಉಳ್ಳಾಳದ ಜನತೆಯಲ್ಲಿ ಕಂಡು ಬರುವಂತಹ ಬಹಳ ಸಂಪನ್ನವಾದ ಸಾಂಸ್ಕಾರಿಕ ಸಂಸ್ಕೃತಿ ಮತ್ತು ನಾಗರಿಕತೆ, ಆ ನಾಗರಿಕತೆಯನ್ನು ರೂಪಿಸುವಲ್ಲಿ ಸೈಯದ್ ಮುಹಮ್ಮದ್ ಶರೀಫುಲ್ ಮದನಿ ತಂಗಂಡ್ರವರ ಪಾತ್ರ ಅನನ್ಯವಾಗಿದೆ. ಅದೇ ರೀತಿ ಬಹುಮಾನ್ಯರಾದ ಸೈಯದ್ ಅಬ್ದುಲ್ ರಹಮಾನ್ ಅಲ್ ಬುಖಾರಿ ತಾಜುಲ್ ಉಲಮಾರವರು 70 ವರ್ಷಗಳ ಹಿಂದೆ ನಮ್ಮ ಊರಿಗೆ ಬಂದವರಾಗಿದ್ದಾರೆ. ಇಂದು ನಮ್ಮ ಊರಿನಲ್ಲಿ ತಲೆ ಎತ್ತಿ ನಿಂತಿರುವ ಹಲವು ಶೈಕ್ಷಣಿಕ ಸಂಸ್ಥೆಗಳು, ಅದೇ ರೀತಿ ಧಾರ್ಮಿಕ ಬೆಳವಣಿಗೆಗಳು, ಇದೆಲ್ಲದರ ಮುಖ್ಯ ಪಾತ್ರ ವಹಿಸಿದವರು ಬಹುಮಾನ್ಯರಾದ ತಾಜುಲ್ ಉಲಮಾ ಸೈಯದ್ ಅಬ್ದುಲ್ ರಹಮಾನ್ ಅಲ್ ಬುಖಾರಿ ಕದ್ದಸಲ್ಲಾಹು ಸಿರ್ರಹು ಅವರಾಗಿದ್ದಾರೆ. ಆ ಸೈಯದ್ ಅಬ್ದುಲ್ ರಹಮಾನ್ ಅಲ್ ಬುಖಾರಿ ಕದ್ದಸಲ್ಲಾಹು ಸಿರ್ರಹು ಅವರಾಗಿದ್ದಾರೆ. ಉಳ್ಳಾಳದ ಹೆಸರನ್ನು ದೇಶ ವಿದೇಶಗಳಲ್ಲಿ ಹರಡಿದವರು. ಆದ್ದರಿಂದ ಆ ಉಳ್ಳಾಳದ ಕಣ್ಮಣಿಯಾಗಿರುವ ತಾಜುಲ್ ಉಲಮಾರನ್ನು ಮರೆತು ಯಾವ ಮುಸ್ಲಿಮರಿಗೂ, ಉಳ್ಳಾಳದ ಪ್ರಜೆಗೂ, ಅದೇ ರೀತಿ ಸುತ್ತಮುತ್ತಲಿರುವ ಯಾವ ಮುಸ್ಲಿಮರಿಗೂ ಮುಂದೆ ಹೋಗಲು ಸಾಧ್ಯವಿಲ್ಲ. ಆ ತಾಜುಲ್ ಉಲಮಾರವರನ್ನು ಕಡೆಗಣಿಸಿದವರಾಗಿದ್ದಾರೆ ಈಗ ಅಧಿಕಾರ ಕೈಗೊತ್ತಿಕೊಂಡಿರುವ ಈ ಸಮಿತಿಯು. ಇವರೊಂದು ಜುಮಾ ಸ್ಥಾಪಿಸಿದರು ಎಲ್ಲಿ ಮಸೀದಿಯ ಉಳ್ಳಾಳದ ದೊಡ್ಡ ಮಸೀದಿಯ ಗೇಟಿನ ಹತ್ತಿರ ಅತಿ ಸನಿಹದಲ್ಲಿರುವ ಮಸೀದಿಯಲ್ಲಿ. ನಮ್ಮ ಸ್ವಂತಿಕೆಯನ್ನು ತೋರಿಸಬೇಕು, ನಮ್ಮ ಗರ್ವವನ್ನು ತೋರಿಸಬೇಕು ಎಂಬ ಒಂದೇ ಒಂದು ಕಾರಣಕ್ಕಾಗಿ ಇವರು ಅಲ್ಲಿ ಜುಮಾ ಸ್ಥಾಪಿಸಿದರು. ಈ ಜುಮಾಗೆ ಕಾಜಿಯವರಾದ ಸೈಯದ್ ಅಬ್ದುಲ್ ರಹಮಾನ್ ಬುಖಾರಿ ತಾಜುಲ್ ಉಲಮಾರ್ ಅವರು ಒಪ್ಪಿಗೆ ನೀಡಿರಲಿಲ್ಲ ಅಂತ ಮಾತ್ರವಲ್ಲ, ಸ್ಪಷ್ಟವಾಗಿ ವಿರೋಧಿಸಿದರು ಈ ಜುಮಾ ಸರಿಯಲ್ಲ ಎಂದು. ಆದರೆ ಈಗಿನ ಆಡಳಿತ ಸಮಿತಿಯಲ್ಲಿರುವ ಜನರು, ಆ ಮಂದಿಯು ಆ ಜುಮಾವನ್ನು ಬೇರೊಬ್ಬರನ್ನು ಕರ್ಕೊಂಡು ಬಂದು ಜುಮಾ ಸ್ಥಾಪಿಸಿದರು. ಇದು ಯಾವ ನ್ಯಾಯ ಎಂದು ಹೇಳಬೇಕು? ಇದರ ಶರೀಅತ್ ನಿಯಮ ಯಾವುದೆಂದು ಇದಕ್ಕೆ ಬೆಂಬಲ ನೀಡುವ ಉಲಮಾಗಳೆನಿಸಿಕೊಂಡವರು ಹೇಳಬೇಕು ಅಂತ ಸಾಂದರ್ಭಿಕವಾಗಿ ನಾನು ಕೇಳ್ತಾ ಇದ್ದೇನೆ. ಅದೇ ರೀತಿ ಬಹುಮಾನ್ಯರಾದ ತಾಜುಲ್ ಉಲಮಾರ ವಫಾತ್ ನಂತರ ಬಹುಮಾನ್ಯರಾದ ಸೈಯದ್ ಫಜಲ್ ಕೋ ಎಂಬ ಕೂರತಂಗಳವರು ಅಧಿಕಾರ ವಹಿಸಿಕೊಂಡರು. ಊರಿನವರೆಲ್ಲರೂ ಸೇರಿ ಸರ್ವಾನುಮತದಿಂದ ಕೂರತಂಗಳವರನ್ನು ಕಾಜಿಯನ್ನಾಗಿ ಮಾಡಿದರು. ಆ ಕೂರತಂಗಳವರು ಉಳ್ಳಾಳದ ಎಲ್ಲರ ಕಾಜಿಯಾಗಿದ್ದಾರೆ. ಆ ಕಾಜಿಯವರನ್ನು ಒಪ್ಪುವುದು, ಅಂಗೀಕರಿಸುವುದು ಧಾರ್ಮಿಕವಾಗಿ ಬಾಧ್ಯತೆಯಾಗಿರ್ತದೆ. ಕಾಜಿಯವರನ್ನು ಧಿಕ್ಕರಿಸುವುದು ಧರ್ಮಬಾಹಿರ ವಿಷಯವಾಗಿದೆ, ಧರ್ಮಬಾಹಿರ ಕಾರ್ಯವಾಗಿದೆ. ಅಶ್ರಫುಲ್ ಖಲ್ಕ್ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ಇನ್ನಲ್ಲಾಹ ಮಅಲ್ ಕಾಜಿ ಮಾ ಲಂ ಯಜುರ್. ಅಲ್ಲಾಹನ ಸಹಾಯ, ಸೃಷ್ಟಿಕರ್ತನಾದ ದೇವನ ಅಲ್ಲಾಹನ ಸಹಾಯವಿರುವುದು ಕಾಜಿಗೆ. ಆ ಕಾಜಿಗೆ ಅಲ್ಲಾಹನ ಸಹಾಯವು, ತೌಫೀಕು, ಅದೇ ರೀತಿ ಎಲ್ಲ ಬೆಂಬಲವು ಇರ್ತದೆ ಎಂದು ಇದರ ವ್ಯಾಖ್ಯಾನ ಮಾಡಿ ಹದೀಸಿನ ವ್ಯಾಖ್ಯಾನಗಾರರು ಹೇಳ್ತಾರೆ. ಆದ್ದರಿಂದ ಕಾಜಿಯ ವಿರೋಧಿ ಬಳಕೆ ಅಲ್ಲಾಹನ ಸಹಾಯವಿಲ್ಲ ಎಂಬುದು ಇಲ್ಲಿ ಸ್ಪಷ್ಟವಾಗಿ ನಮಗೆ ಹದೀಸ್ನಿಂದ ವ್ಯಕ್ತವಾಗುವಂತಹ ಸ್ಪಷ್ಟವಾಗುವಂತಹ ಕಾರ್ಯವಾಗಿದೆ. ಇಲ್ಲಿ ಆಡಳಿತದಲ್ಲಿರುವ ಜನರು ಅನಧಿಕೃತ ಅಂತ ಎಂದು ಹೇಳಿದಕ್ಕೆ ಇವರು ಕೇಸ್ ಕೊಡುತ್ತಾರಂತೆ. ಕೇಸ್ ಕೊಟ್ಟಾಗ ನಮಗೆ ನ್ಯಾಯಾಲಯದಲ್ಲಿ ಅದನ್ನು ಎದುರಿಸಲು ಎಲ್ಲ ವಿಷಯಗಳು, ನಿಮ್ಮದು ಅನಧಿಕೃತ ಎಂದು ಹೇಳುವ ಎಲ್ಲ ದಾಖಲೆಗಳು ನಮಗಿದೆ, ನೀವು ಹಾಗೆ ಒಂದು ಅನುವು ಮಾಡಿ ಕೊಡಬೇಕು, ನಾವಾಗ ಅಲ್ಲಿ ಅದನ್ನು ಎದುರಿಸ್ತೇವೆ ಎಂದು ಈ ಸಮಯದಲ್ಲಿ ನಾವಿಲ್ಲಿ ತಿಳಿಸ್ತಾ ಇದ್ದೇವೆ. ಇಲ್ಲಿ ನಾವು ತಿಳಿಯಬೇಕಾದ ಇನ್ನೊಂದು ವಿಷಯ ಏನಂದ್ರೆ,
ದರ್ಗಾ ಸಮಿತಿಯ ಅಧ್ಯಕ್ಷರನ್ನು ಕುರ್ಚಿಯಲ್ಲಿ ಕುಳ್ಳಿರಿಸುವಾಗ ಅಂದರೆ ಪದಗ್ರಹಣ ಮಾಡುವಾಗ ಸಾಧಾರಣವಾಗಿ ಸಾಮಾನ್ಯವಾಗಿ ಉಳ್ಳಾಳದ ಸಂಪ್ರದಾಯ ಏನಂದ್ರೆ ಕಾಜಿಯವರ ಸಮ್ಮುಖದಲ್ಲಿ ಅದು ನಡೆಯುತ್ತದೆ. ಆದರೆ ಈಗ ಅಧಿಕಾರದಲ್ಲಿರುವ ಸ್ವಯಂ ಘೋಷಿತ ಅಧ್ಯಕ್ಷ ತಾನೇ ಅಧಿಕಾರ ಕೈಗೆತ್ತಿಕೊಂಡು ನಾನೇ ಅಧ್ಯಕ್ಷ ಅಂತ ಹೇಳಿದೆ. ಕಾಲಿಯವರ ಅಂಗೀಕಾರವಿರಲಿಲ್ಲ, ಇದನ್ನು ಪ್ರಶ್ನಿಸಿದವರ ಮೇಲೆ ಹಲ್ಲೆ ಮಾಡಲಾಯಿತು, ವಾಹನವನ್ನು ಜಖಂ ಮಾಡಲಾಯಿತು. ಹಾಗೆ ದೂರುಗಳು, ದುಮ್ಮಾನಗಳು, ಅದೇ ರೀತಿ ಅರ್ಜಿಗಳು ಹೋದವು. ಅಧಿಕಾರಿಗಳು ಬಂದರು, ಪರಿಶೀಲಿಸಿದರು, ಅಲ್ಲಿ ಬೀಗ ಹಾಕಿದ್ರು. ಬೀಗ ಹಾಕಿದಾಗ ಇವರೇನು ಮಾಡಿದ್ರು, ವಕ್ಫ್ನ ಅಧಿಕಾರಿಗಳು ಬರ್ತಾರಂತೆ, ಬಂದ್ರೆ ಅವರ ಕೈ ಕಾಲು ಮುರಿಯುತ್ತೇವೆ ಅಂತ ಪ್ರಚಾರ ಮಾಡಿದ್ರು. ಪಾಪ ಅವರು ಹೆದರಿ ಅಲ್ಲಿಗೆ ಅಧಿಕಾರ ವಹಿಸಿದ್ದು ಬರಲಿಲ್ಲ. ಮತ್ತೆ ಇವರು ಏನೋ ತಾಂತ್ರಿಕ ಕಾರಣವನ್ನ ಹೇಳಿ ಕೈ ಕೋರ್ಟ್ ನಿಂದ ನ್ಯಾಯಾಲಯದ ಸ್ಟೇ ತಂದ್ರು. ಆ ಸ್ಟೇ ಬಲದಿಂದ ಈಗ ಅಧಿಕಾರ ನಡೆಸಿದ್ದಾರೆ ಅಷ್ಟೇ. ಆದ್ದರಿಂದ ಇದಕ್ಕೆ ಕಾನೂನಾತ್ಮಕ ಯಾವ ಮನ್ನಣೆಯೂ ಇಲ್ಲ. ಒಂದನೆಯದಾಗಿ ಕಾನೂನಿನ ವಿರುದ್ಧವಾಗಿ ಇವರು ಹೋಗಿದ್ದಾರೆ. ಯಾವ ಕಾನೂನು? ಇಸ್ಲಾಮಿನ ಕಾನೂನಿನ ಬಗ್ಗೆ ನಾನು ಹೇಳಿದೆ. ಧಾರ್ಮಿಕ ನಾಯಕರಾದ ಮುಖ್ಯಸ್ಥರಾದ ಕಾಜಿಯವರ ತೀರ್ಮಾನಕ್ಕೆ ವಿರುದ್ಧವಾಗಿ ಇವರು ಹೋಗಿದ್ದಾರೆ. ಎರಡನೇದಾಗಿ ಸರ್ಕಾರದ ಕಾನೂನು, ಸರ್ಕಾರದ ಕಾನೂನು ಅದೇನೆಂದು ನೀವು ಊಹಿಸಬಹುದು. ಕರ್ನಾಟಕ ಸರ್ಕಾರ 2011 ತಂದ ಒಂದು ಸುತ್ತೋಲೆ, ಆ ಸುತ್ತೋಲೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಅದೇನೊಂದು ಹೇಳಿದರೆ ಮದ್ರಸದಲ್ಲಿ ಅಳವಡಿಸಲಾದ ಪಠ್ಯಪುಸ್ತಕ, ಆ ಪಠ್ಯಪುಸ್ತಕವನ್ನು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಬಾರದು, ಅದನ್ನು ಬದಲಾವಣೆ ಮಾಡಬಾರದು ಅಂತ ಹೇಳಿದೆ. ಈ ಕಾನೂನಿಗೆ ಸ್ಪಷ್ಟವಾದ ಉಲ್ಲಂಘನೆಯನ್ನು ಈಗ ಅಧಿಕಾರದಲ್ಲಿರುವ ವ್ಯಕ್ತಿಗಳು ಮಾಡಿದ್ದಾರೆ. ಅವರನ್ನು ಯಥಾರ್ಥ ನೈಜವಾದ ಆಡಳಿತ ಸಮಿತಿ ಎಂದು ನಮಗೆ ಹೇಳಲಿಕ್ಕಾಗುವುದಿಲ್ಲ. ಸ್ವಯಂ ಘೋಷಿತ ಆಡಳಿತ ಸಮಿತಿ, ಅನಧಿಕೃತ ಆಡಳಿತ ಸಮಿತಿ.